ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ದೈಹಿಕ ಪರೀಕ್ಷೆ ಅಥವಾ ಫಿಸಿಕಲ್ ಟೆಸ್ಟು ನಡೆಸೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅದೇನಪ್ಪ ಅಂದರೆ, ನಿಮ್ಮ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ನ ಮಾಡೋದಕ್ಕೆ ಫಿಕ್ಸ್ ಮಾಡಿದಂತಹ ಡೇಟು ಪೋಸ್ಟ್ಪೋನ್ ಆಗಿದೆ ಅಥವಾ ಮುಂದೂಡಲಾಗಿದೆ ಅಂತ ಈಗ ಒಂದು ನೋಟಿಸ್ನ ಅವರು ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವಾಗ ಅವ್ರು ಬಿಟ್ಟಿರ್ತಕ್ಕಂತಹ ಒಂದು ನೋಟಿಫಿಕೇಷನ್ನ ಓಪನ್ ಮಾಡೋಣ. ಸ್ನೇಹಿತರೆ, ಇದೇನೆ ಅವ್ರು ಬಿಟ್ಟಿರ್ತಕ್ಕಂತಹದ್ದು. ಸೊ ಇದು ಇಂಟರ್ನಲ್ ಕಮ್ಯುನಿಕೇಷನ್ಗೋಸ್ಕರ ಫ್ಯಾಕ್ಸ್ ಮೇಲ್ ಇದು, ಓಕೆನಾ? ಡಿಪಾರ್ಟ್ಮೆಂಟಲ್ಲಿ ಇಂಟರ್ನಲ್ ಕಮ್ಯುನಿಕೇಷನ್ಗೋಸ್ಕರ ಬಿಟ್ಟಿರ್ತಾರೆ ಅಷ್ಟೇ. ಇದು ವೆಬ್ಸೈಟ್ನಲ್ಲಿ ನಿಮಗೆ ಸಿಗೋದಿಲ್ಲ, ಓಕೆನಾ? ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಸೊ ಇವತ್ತು ಬಿಟ್ಟಿರ್ತಕ್ಕಂತಹದ್ದು 9/10/2020 ಇವತ್ತು ಬಿಟ್ಟಿರೋಂಥದ್ದು. ಈ ಕಚೇರಿಯ ಫ್ಯಾಕ್ಸ್ ಸಮಸಂಖ್ಯೆ ದಿನಾಂಕ 2/11/2020 ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಪುರುಷ ಮತ್ತು ಮಹಿಳಾ 2007 ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಕಲ್ಯಾಣ ಕರ್ನಾಟಕ 558 ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಈ ಕಚೇರಿಯಿಂದ ನಿಯಮಾನುಸಾರ 1:5 ಅನುಪಾತದಂತೆ ನೀಡಲಾಗುವ ಆಯ್ಕೆ ಪಟ್ಟಿಯಲ್ಲಿನ ಅಭ್ಯರ್ಥಿಗಳಿಗೆ PST ಅಥವಾ ET ಪರೀಕ್ಷೆಯನ್ನು ನಡೆಸುವಂತೆ ಸೂಚಿಸಲಾಗಿರುತ್ತದೆ. ಹಾಗೆಯೇ ಆಡಳಿತಾತ್ಮಕ ಕಾರಣಗಳಿಂದ PST ಅಥವಾ ET ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟು ಮತ್ತು ಇಂಡ್ಯೂರೆನ್ಸ್ ಟೆಸ್ಟ್ ಅಂತ, ಸೊ ಪರೀಕ್ಷೆಗಳನ್ನು ನಡೆಸಲು ಸಾಧ್ಯವಾಗುತ್ತಿಲ್ಲ. PST ಮತ್ತು ET ಪರೀಕ್ಷೆಗಳನ್ನು ನಡೆಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ತಮ್ಮ ಘಟಕದಲ್ಲಿ ಈಗಾಗಲೇ ನಿಗದಿಪಡಿಸಲಾಗಿದ್ದ ದಿನಾಂಕಗಳಂದು PST ಮತ್ತು ET ಪರೀಕ್ಷೆಯನ್ನು ನಡೆಸದಿರುವಂತೆ ಮತ್ತು ಮುಂದಿನ ಆದೇಶದವರೆಗೂ ಸದರಿ ಪರೀಕ್ಷೆಗಳನ್ನು ಮುಂದೂಡಬೇಕೆಂದು ಹಾಗೂ ಸದರಿ ವಿಷಯದ ಕುರಿತು ಅಭ್ಯರ್ಥಿಗಳಿಗೆ ಈ ಕಚೇರಿಯಿಂದ ಮೊಬೈಲ್ ಸಂದೇಶವನ್ನು ಕಳುಹಿಸಲಾಗುವುದೆಂದು ಸಹ ಈ ಮೂಲಕ ತಿಳಿಸಿದೆ. ಸೊ ಸ್ನೇಹಿತರೆ, ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನಿಮಗೆ ಫಿಸಿಕಲ್ ಟೆಸ್ಟ್ ಮಾಡೋದಕ್ಕೆ ಅಡ್ಮಿಟ್ ಕಾರ್ಡ್ ಎಲ್ಲ ಬಿಟ್ಟಿದ್ರು, ಅಪ್ಲೋಡ್ ಮಾಡಿದ್ರು, ಮೊಬೈಲ್ಗೆಲ್ಲ ಮೆಸೇಜ್ ಬಂದಿತ್ತು. ಸರಿ, ಇವ್ರದ್ದೇನೋ ಆಡಳಿತಾತ್ಮಕ ಕಾರಣಗಳಿಂದ ಫಿಸಿಕಲ್ ಟೆಸ್ಟ್ನ ಮಾಡೋದಕ್ಕೆ ಅವ್ರು ಕೊಟ್ಟು ಹೇಳಿದಂಥ ಡೇಟ್ಗೆ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತೆ. ಸೊ ಮುಂದೆ ಯಾವ ಡೇಟ್ನ ಇವರು ಇಟ್ಕೊತಾರೆ ಅನ್ನೋದನ್ನ ನಿಮಗೆ ಮೆಸೇಜ್ ಮೂಲಕ ಮತ್ತು ಅಡ್ಮಿಟ್ ಕಾರ್ಡ್ ಬಿಡೋದ್ರ ಮೂಲಕ ತಿಳಿಸ್ತಾರೆ. ಸೊ ಅಲ್ಲಿ ತನಕ ಇವರು ಮತ್ತೆ ಮುಂದಿನ ಆದೇಶದವರೆಗೂ ಸದ್ಯಕ್ಕೆ ಏನೋ ಅಪ್ಡೇಟ್ ಇರೋದಿಲ್ಲ. ಹಾಗಿದ್ರೆ ಸದ್ಯಕ್ಕೆ ಇರೋವಂತಹ ಡೇಟ್ ಏನೇನಿತ್ತು, 12/13 ಮತ್ತು 17/18 ಈ ಡೇಟಲ್ಲಿ ಎಕ್ಸಾಮ್ ಇತ್ತು ಬೆಂಗಳೂರಿನಲ್ಲಿ. ಸೊ ಈ ಡೇಟಲ್ಲಿ ಇನ್ನೂ ಫಿಸಿಕಲ್ ಫಿಟ್ನೆಸ್ ಟೆಸ್ಟು ನಡೆಯೋದಿಲ್ಲ. ಇವರು ಮುಂದೆ ಯಾವ ಡೇಟು ಅಂತ ಕನ್ಫರ್ಮ್ ಆಗಿ ಇನ್ನೊಂದು ನಿಮಗೆ ಮೆಸೇಜ್ ಕಳಿಸಿ ಹೇಳ್ತಾರೆ, ಓಕೆನಾ ಫ್ರೆಂಡ್ಸ್? ಇದೇ ಥರ ನಿಮಗೆ ಮಾಹಿತಿ ಬೇಗ ಬೇಕು ಅಂದರೆ ನಮ್ಮ ಸಮಥಿಂಗ್ ಗುಡ್ ಕನ್ನಡ ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಗುಡ್ ಲಕ್, ಆಲ್ ದ ಬೆಸ್ಟ್.